ये वादियाँ ये फिजाएं बुला रही है तुम्हें, ये वादियाँ ये फिजाएं बुला रही है तुम्हें, खामोशियों की सदाएं बुला रही है तुम्हें, ये वादियाँ ये फिजाएं बुला रही है तुम्हें। ಸುಮಾರು ಜನ ಎರಡನೇ ಸಲನೇ ಬರ್ತಾ ಇದ್ದಾರೆ. ಅವರಿಬ್ರು ಎಷ್ಟನೇ ಸಲ ಗೊತ್ತಿಲ್ಲ. तुम्हारी जुल्फों से खुशबू की भीख लेने को झुकी झुकी सी घटाएं बुला रही है तुम्हें, खामोशियों की सदाएं बुला रही है तुम्हें, ये वादियाँ ये फिजाएं बुला रही है तुम्हें। हसीन चंपई पैरों को जब से देखा है, नदी की मस्त अदाएं बुला रही है तुम्हें, खामोशियों की सदाएं बुला रही है तुम्हें, ये वादियाँ ये फिजाएं बुला रही है तुम्हें। मेरा कहा न सुनो इनकी बात तो सुन लो, हर एक दिल की दुआएं बुला रही है तुम्हें, खामोशियों की सदाएं बुला रही है तुम्हें, ये वादियाँ ये फिजाएं। ಈಗ ನಾವು ಸಿಡಿಲು ಮಲ್ಲಿಕಾರ್ಜುನ ಬೆಟ್ಟದ ತುದಿಗೆ ಬಂದಿದ್ದೀವಿ. ಎಲ್ಲರೂ ವಿಶ್ರಮಿಸ್ಕೊಳ್ತಾ ಇದ್ದಾರೆ ನಮ್ಮ ಚಾರಣಿಗರು. ಅಮರ್ನಾಥ್ ಅವ್ರು ಕೇಳಿದ್ರು ನಮ್ ಕೊನೆ ಆಸೆ ಏನು ಅಂತ. ನಮ್ ಕೊನೆ ಆಸೆ ಬಂದು ಇನ್ನ ಜಾಸ್ತಿ ಬೆಟ್ಟಗಳನ್ನ ಚಾರಣ ಮಾಡೋದು ಕೊನೆ ಆಸೆ. ಬಿ ಫಿಟ್ ಅಂಡ್ ಹೆಲ್ದಿ, ಚೆನ್ನಾಗಿರ್ಬೇಕು. ಮೇಲಿಂದ ಸುತ್ತಮುತ್ತಲ ದೃಶ್ಯಗಳು ಹಸಿರು ದೃಶ್ಯ ಕಾಣಿಸ್ತಾ ಇದೆ. ಅಮರ್ನಾಥ್ ಅವ್ರು ಏನ್ ಹೇಳ್ತಾರೆ? ಏನಿಲ್ಲ, ಎರಡನೇ ಸತಿ ಬಂದಿದ್ದೀವಿ, ಗಾಳಿ ತುಂಬಾ ಚೆನ್ನಾಗಿದೆ, ಬಿಸಿಲು ಇದೆ. ಇಲ್ಲೊಂದಿಷ್ಟು ಚಾರಣಿಗರಿದ್ದಾರೆ, ಅವ್ರು ಫೋನಲ್ಲಿ ಬ್ಯುಸಿ ಇದ್ದಾರೆ, ಆದ್ರೂ ಕಮೆಂಟ್ ಮಾಡ್ಬೋದು ಅನ್ಕೊಂಡು ಬಂದಿದ್ದೀನಿ. ಹೇಳಿ ಮಾಡೇ ಬಿಡ್ತೀನಿ ಕಮೆಂಟ್. ಏನ್ ಹೇಳಿ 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 ಏನಾದ್ರೂ ಮಾಡಿ. ಇದು ಎರಡನೇ ಸಲ ಬಂದಿರೋದು, ಸೂಪರ್ ಆಗಿದೆ. ಆದ್ರೆ ಬಂದು ಗಲೀಜ್ ಮಾಡಬೇಡಿ.
ಸರ್ ಇದು 5 6ನೇದೋ ಗೊತ್ತಿಲ್ಲ ಅಲ್ವಾ? ಮೂರನೇದು. ಮೂರನೇದಾ? ಓ ಸರಿ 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 ಓಕೆ. ಹಾಂ ಹೌದಲ್ಲ. ಅಲ್ಲ ಅಲ್ಲಿ ಯಾರ್ದು ಆಯ್ತಾ ಎಲ್ಲದು? ಅಲ್ಲ ನಿಮ್ಮಿಬ್ಬರದ್ದು ಆಗಿಲ್ಲಲ್ಲ. ಮನೆಯವ್ರದೇ ಬಿಟ್ಬಿಟ್ರಿ, ಎಲ್ಲಾರ್ದು ಆಯ್ತು ಅಂತಿದ್ದಾರೆ. ನೋಡಿ ಇವರಿಬ್ರು ಕೇಳಿ. ಹೊಸದಾಗಿ ಸೇರ್ಕೊಂಡಿರೋ ಜೋಡಿ ಇವ್ರನ್ನ ಕೇಳೋಣ. ಹೇಳಿ. ಒಳ್ಳೆ ಗಾಳಿ ಜಾಸ್ತಿ ಇಡ್ಲಿ ಕರ್ಗಿದ್ಯಾ? ಓಕೆ. ಇಲ್ಲಿ ವಡೆ ತಿಂದು ವಡೆ ತಿಂದು ಸೂಪರ್ ಆಗಿದೆ. ಅವ್ರಿಗೆ ಕೊಡು. ಭಯ ಕೊಡೆ ಸಿಕ್ಕರೆ ಹಾರು ಓಡಾಡಿಸ್ತಾ ಇದೆ ಮೇಲೆ. ಪ್ಯಾರಾಶೂಟ್ ಇಲ್ವಾ? ಇಲ್ಲಿ ಸಿಕ್ಕಲ್ವಾ? ಪ್ಯಾರಾಶೂಟ್ ಸಿಕ್ಕರೆ ಹಾರು ಬಿಡುವ. ಇಲ್ಲ ಈ ಕಡೆ ನಾನು ತೋರಿಸ್ತೀನಿ ಒಂದು ನಿಮಿಷ. ಹೌದು ಐದೇ ನಿಮಿಷಗಳಲ್ಲಿ ಬದಲಾವಣೆ ಆದ ವಾತಾವರಣ ಗಮನಿಸಿ. ಈಗ ಪೂರ್ತಿ ಫಾಗ್ ಆ್ಯಂಡ್ ಮಿಸ್ಟ್, ಮಳೆ ಜೊತೆಗೆ ಮೋಡ, ಫಾಗು ಮಿಸ್ಟ್ ಎಲ್ಲ ಮಳೆ ಎಲ್ಲ ಇದೆ. ಇದು ಸಿಡಿಲು ಮಲ್ಲಿಕಾರ್ಜುನ ದೇವಸ್ಥಾನದ ಒಳಗಡೆ ಇರುವ ಪಾರ್ವತಿ ದೇವಿ